ಬರ್ರಿ ಬೀಗ್ರ ಊಟ ಮಾಡೋಣ. ಏ ಬಾಳ್ ಮಂದಾಗ್ಲಿ ತಗೋರಿ. ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇ ಬಾ. ಸರ್ ತಮ್ಮ ಹೆಸರು ಸರ್? ಶ್ರೀನಾಥ್ ಪೈ ಅಂತ. ಶ್ರೀನಾಥ್ ಪೈ? ಹೌದು ಸರ್. ಈ ಮಾರ್ಕೆಟ್ ಅಲ್ಲಿ ನೋಡಿದೆ ಕಲಾಸಿ ಪಾಳ್ಯದಲ್ಲಿ. ಹೌದು ತುಂಬಾ ಹಳೆ ಹೋಟ್ಲ. ಈ ಹೋಟ್ಲ್ ನೋಡಿದ್ರೆ ಇದ್ರ ಇತಿಹಾಸ ಗೊತ್ತಾಗುತ್ತೆ ತುಂಬಾ ಹಳೆ ಹೋಟ್ಲ್ ಅಂತ. ಎಷ್ಟು ವರ್ಷ ಆಯ್ತು ಸರ್ ಇದು ಹೋಟ್ಲ್ ಇಟ್ಟು? 38 ವರ್ಷ ಆಯ್ತು. ಹಾ, ಒಂದು 16 ವರ್ಷ ನನ್ನ ಸಹೋದರ ಮಾವ ನಡೆಸ್ಕೊಂಡಿದ್ರು. ಓಕೆ. ಅದ ನಂತರ ನಾನೀಗ 22 ವರ್ಷದಿಂದ ನಾನು ನಡೆಸ್ತಾ ಇದ್ದೀನಿ. ಒಂದು ಸಣ್ಣ ಕೆಲಸದಲ್ಲಿ ಇದೆ, ಆ ಕೆಲಸದಲ್ಲಿ ಸ್ಯಾಲ್ರಿ ಕಡಿಮೆ, ನೀನು ಇದೇ ಮಾಡ್ಕೊಂಡು ಹೋಗು, ನಾನು ಬೇರೆ ಮಾಡ್ತೀನಿ ಅಂತ ನನ್ನ ಮಾವ ನನಗೆ ಬಿಟ್ಕೊಟ್ರು. ಆ 22 ವರ್ಷದಿಂದ ನಾನು ಮಾಡ್ಕೊಂಡು ಹಾಗೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಮಾವನ ಹೆಸರು ಹೇಳಿ. ಅವ್ರ ಹೆಸರು ರಮೇಶ್ ಪೈ. ಕೊಡಿ ಕೊಡಿ. ಇದು ಬಾಡಿಗೆನಾ ಸ್ವಂತ ಸರ್? ಇದು ಬಾಡಿಗೆ. ಬಾಡಿಗೆ ಅವಾಗಿನಿಂದ ಬಾಡಿಗೆ? ಅವಾಗಲಿಂದ 3000 ರೂಪಾಯಿ ಬಾಡಿಗೆಯಿಂದ ಹಿಡಿದು ಈಗ 30000 ರೂಪಾಯಿ ಬಾಡಿಗೆ. 30000 ರೂಪಾಯಿ ಬಾಡಿಗೆ. ಮಾರ್ಕೆಟ್ ಅವಾಗ ನೋಡಿದ್ದಕ್ಕೆ ಇವಾಗ ನೋಡಿದ್ದಕ್ಕೆ ಏನು ವ್ಯತ್ಯಾಸ? ಅಜಗಜಾಂತರ ವ್ಯತ್ಯಾಸ ಇದೆ. ಆವಾಗ ಗಂಟೆ ವ್ಯಾಪಾರ ಅಂದ್ರೆ ಒಂದು ಗಂಟೆಯಲ್ಲಿ ಎಷ್ಟು ಗಿರಾಕಿಗಳು ಒಳಗಡೆ ಬರ್ತವೆ, ಇವಾಗ ಒಂದು ದಿನಕ್ಕೆ ಬರ್ತಾ ಇದ್ದೀವಿ. ಓ, ಆವಾಗ ಅಷ್ಟೊಂದು ಪಬ್ಲಿಕ್. ಓ, ಗಿಜಿ ಗಿಜಿ ವ್ಯಾಪಾರ. ಈಗಲೇ ಕಡಿಮೆ? ಹೌದು, ಕಸ್ಟಮರ್ ಇವಾಗ ಕಡಿಮೆ, ಎಲ್ಲಾ ಕಡೆಗೆ ಮಾರ್ಕೆಟ್ ಆಗ್ಬಿಟ್ಟಿದೆ. ಆವಾಗ ಇದು ಒಂದೇ ಮಾರ್ಕೆಟ್ ಇತ್ತು, ಜನ ಗಿಜಿ ಗಿಜಿ ಬರುವರು, ಅಷ್ಟೊಂದು ವ್ಯಾಪಾರ ಇತ್ತು. ಈಗಲೇ ನಾನೇನು ಅನ್ಕೊಂಡೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಮಾರ್ಕೆಟ್ ಡಿವೈಡ್ ಆಯ್ತು. ಬನಶಂಕರಲ್ಲಿ ಮಾರ್ಕೆಟ್, ಯಶವಂತಪುರದಲ್ಲಿ ಮಾರ್ಕೆಟ್, ಎಲೆಕ್ಟ್ರಾನ್ ಸಿಟಿಯಲ್ಲಿ ಮಾರ್ಕೆಟ್, ದಾಸನ್ಪುರ ಮಾರ್ಕೆಟ್, ಸಿಂಗೇನ ಆಗ್ರಹಾರ ಅಲ್ಲಿ ಒಂದು ಮಾರ್ಕೆಟ್, ಎಲ್ಲಾ ಕಡೆ ಮಾರ್ಕೆಟ್ ಆಗಿದ್ರಿಂದ ಈ ಮಾರ್ಕೆಟ್ ಬರುವ ಜನ ಮೊದಲು 100 ಜನ ಬರೋದ್ರಲ್ಲಿ ಈಗ 10 ಜನ ಬರ್ತಾರೆ. ಅಂದ್ರೆ ಅವರು ಎಲ್ಲೆಲ್ಲಿ ಹತ್ತಿರ ಇದೆ ಅಲ್ಲೆಲ್ಲಿ ಹೋಗ್ತಾರೆ. ಓ, ಹಂಗೆ ಡಿವೈಡ್ ಆಗಿದೆ. ಅದಕ್ಕೋಸ್ಕರ ಮೊದಲು ಇದು ತರಕಾರಿ ಮಾರ್ಕೆಟ್ ಇಲ್ಲೇ ಇತ್ತ? ಹಾ, ತರಕಾರಿ ನಾವು ಹೋಟ್ಲ್ ಇಡೋದ್ರಿಂದ ಇಲ್ಲೇ ಇತ್ತು. ಇಲ್ಲೇ ಇತ್ತು 84ರಲ್ಲಿ ಬಂತು. ಹಾ, ಅವತ್ತಿಂದ ಇಲ್ಲೇ ಇದೆ. ಇದಕ್ಕಿಂತ ಮೊದಲು ತರಕಾರಿ ಮಾರ್ಕೆಟ್ ಆ ಕಡೆ ಸಿಟಿ ಮಾರ್ಕೆಟ್ ಅಲ್ಲಿ ಇತ್ತು, ಸ್ವಲ್ಪ ವ್ಯಾಪಾರ ಮಾಡ್ಕೊಂಡಿದ್ರು. ಹೋಲ್ಸೇಲ್ ಮಾರ್ಕೆಟ್ ಇಲ್ಲ ಇತ್ತು, ಆಮೇಲೆ ಇಲ್ಲಿ ಹೋಲ್ಸೇಲ್ ಮಾರ್ಕೆಟ್. ಹೋಲ್ಸೇಲ್ ಮಾರ್ಕೆಟ್ ಇಲ್ಲ ಇತ್ತು. ಹೌದು. ಸೊ ಮೊದಲು ಏನಿತ್ತು ಹಂಗಾರೆ ಇಲ್ಲಿ ಮಾರ್ಕೆಟ್ ಆಗೋದಕ್ಕಿಂತ ಮೊದಲು? ಇಲ್ಲ, ಒಂದು ಕೆರೆ ಇತ್ತು, ಆ ಕೆರೆ ದಂಡೆಯಲ್ಲಿ ಒಂದು 106 ಮನೆಗಳಿತ್ತಂತೆ, ಜೋಂಪಡಿ ಕಟ್ಕೊಂಡು. ಓಕೆ, ಓ, ಕೆರೆ ಇದು ಅಂದರೆ? ಹೌದು. ನಿಮಗೆ ಮಾರ್ಕೆಟ್ ಬಂದ ಮೇಲೆ ಹೆಚ್ಚು ಬಿಸ್ನೆಸ್ ಶುರು ಆಯ್ತು ಹಂಗಾದ್ರೆ? ಹೌದು, ಮೊದಲು ಏನೂ ಇಲ್ಲ, ಇಲ್ಲಿ ಏನೂ ಇಲ್ಲ, ಪಬ್ಲಿಕ್ ಇಲ್ಲ, ಜನಸಂಖ್ಯೆನೂ ಬರ್ತಾನೆ ಇಲ್ಲ. ಇಲ್ಲಿ ಇರುವವರು ಮಾತ್ರ 100-200-500 ಮನೆ ಇತ್ತಂತೆ. ಅವಾಗ ರೇಟ್ ಏನಿತ್ತು ಸರ್? ಅವಾಗ ರೇಟು ಕಾಫಿಗೆ 40 ಪೈಸೆ ಇತ್ತು, ಇವಾಗ ಕಾಫಿಗೆ 10 ರೂಪಾಯಿ, ಖಾಲಿ ದೋಸೆಗೆ 20 ಪೈಸೆ ಇತ್ತು, ಇವಾಗ 20 ರೂಪಾಯಿ ಸಿಂಗಲ್ ಖಾಲಿ ದೋಸೆಗೆ, ಮಸಾಲೆಗೆ 2 ರೂಪಾಯಿ ಇತ್ತು, ಈಗ 40 ರೂಪಾಯಿ, ಊಟಕ್ಕೆ ಅನ್ನ ಸಾಂಬಾರ್ ಅಂತ 2 ರೂಪಾಯಿ ಇತ್ತು, ಈಗ 60 ರೂಪಾಯಿ. ರೇಟು ಅದೇ ಥರ 10 ಪಟ್ಟು ದುಪ್ಪಟ್ಟಾಗಿದೆ. ಓಕೆ. ಆವಾಗ ಅಕ್ಕಿ ಕೆಜಿಗೆ 2 ರೂಪಾಯಿ ಇತ್ತು, ಈಗ ನಾವು ಹಾಕೋದು ಅಕ್ಕಿ 56 ರೂಪಾಯಿ. 56 ರೂಪಾಯಿ ಬುಲೆಟ್ ರೈಸು. ಆವಾಗ ಎಣ್ಣೆಗೆ 12 ರೂಪಾಯಿ ಇತ್ತು, ಈಗ 156 ರೂಪಾಯಿ ಕೊಟ್ಟು ತಂದಿದ್ದೀನಿ. ಹೇಗೆ ಸರ್ ಮ್ಯಾನೇಜ್ ಮಾಡೋದು ಹೀಗಾದ್ರೆ? ಅದೇನೋ ದೇವ್ರು ಕೊಟ್ಟಿದ್ದಾನೆ, ಇಷ್ಟು ವರ್ಷ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು 100 ರೂಪಾಯಿ ಕೊಟ್ರು ನಮ್ಮದೇ ಅಲ್ವಾ ಜೀವನಕ್ಕೆ ಅಂತ. 1000 ರೂಪಾಯಿ ಕೊಟ್ಟರು ನಮ್ಮದೇ ಜೀವನಕ್ಕೆ. ಜೀವನಕ್ಕಾಗಿ ಏನು ಮಾಡಬೇಕು ಅದು ಮಾಡಲೇಬೇಕು. ಹುಟ್ಟಿಸಿದವ ಹುಲ್ಲು ಮೇಯಿಸಲಾರ ಅಲ್ವಾ. ಬಟ್ ಇಲ್ಲಿ ಸುತ್ತಮುತ್ತ ಕೂಲಿಕಾರರು ಬರ್ತಾರೆ, ಕಾರ್ಮಿಕರು, ಕೆಲಸ ಮಾಡೋರು ಬರ್ತಾರೆ, ಮೂಟೆ ಹೊರವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅವ್ರಿಗೆ ಇಷ್ಟು ದುಡ್ಡು ಕೊಟ್ಟು ತಿನ್ನೋದು ಅಂದರೆ ಆ ಪಾಪ ಅವ್ರಿಗೆ ಹೊರೇನೆ ಸರ್. ಅವರಿಗೆ ಹೊರೆ ಅಂತ ಇದೊಂದು ಮಾರ್ಕೆಟ್ ಸಮುದ್ರ.
ಹತ್ತು ರೂಪಾಯಿ ಇದ್ದವನು ಬಳತಾನೆ ಸಾವಿರ ರೂಪಾಯಿ ಇದ್ದವನು ಬಳತಾನೆ ಕೂಲಿಯವರು ಅಂತ ನಾವು ಹೇಳೋದು ಅವರು ಕೂಲಿಯವರು ಸಾವಿರ ರೂಪಾಯಿ ಮೇಲೆ ಸಂಪಾದನೆ ಮಾಡ್ತಾರೆ ಈ ವ್ಯಾಪಾರಿಗಳು ಸಾವಿರ ರೂಪಾಯಿ ಇವತ್ತು ಬಂಡವಾಳ ಹಾಕಿ ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿ ಸಾವಿರ ರೂಪಾಯಿ ದುಡ್ಕೊಂಡು ಹೋಗ್ತಾನೆ ಅಂತ ಗ್ಯಾರಂಟಿ ಇಲ್ಲ ಓಕೆ ಹಾಂ ಕೂಲಿಕಾರ ಗ್ಯಾರಂಟಿ ಕೂಲಿ ಕಾರ್ಮಿಕರಿಗೆ ಗ್ಯಾರಂಟಿ ಓಕೆ ಇಲ್ಲಿ ಎಲ್ಲರಿಗೂ ಬಾಳಿದೆ ಹಾಂ ಎಲ್ಲರೂ ಬಳತಾರೆ ಹಾಂ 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 ಅವರಿ ತಕ್ಕಂತ ಇಲ್ಲಿ ರೇಟ್ ಇದೆ ಅವರಿ ತಕ್ಕಂತ ಹೋಟಲ್ ಇದೆ ಈಗ ನಾನು ನೋಡಲ ಸ್ವಲ್ಪ ಮಧ್ಯಮ ವರ್ಗದ್ದು ಹಾ ನನ್ನ ಪ್ರತಿಯೊಂದು ಐಟಮ್ 35 40 ರೂಪಾಯಿ ಹಾ ಇಡ್ಲಿ 25 ರೂಪಾಯಿ ಹಾ ಅದೇ ಇಡ್ಲಿ ಪಕ್ಕದ ಸಂದಲ್ಲಿ 5 ರೂಪಾಯಿಗೆ ಒಂದು ಇಡ್ಲಿ ಕೊಡ್ತಾರೆ ಹಾ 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 ಅದೊಂದರ ಬೇರೆ ಟೇಸ್ಟ್ ಚೆನ್ನಾಗಿರುತ್ತೆ ಹಾ ಇಲ್ಲಿ ಎದುರುಗಡೆ ನಂದೇ ರೇಟ್ 40 ರೂಪಾಯಿ ಹಾ ನಂದು ಎರಡು ಪಟ್ಟು ತುಂಬಿ ಕೊಡ್ತಾರೆ ಅವರು ಹಾ ಅವರಿಗೆ ಒಂದು ತಿಂದ್ರೆ ಎರಡು ತಿಂದಾಗ ಆಗುತ್ತೆ ಹಾ ಹೊಟ್ಟೆ ತುಂಬಿಡುತ್ತೆ ಹಾ ಸ್ವಲ್ಪ ಮಧ್ಯಮ ವರ್ಗದವರು ನನ್ನ ಹತ್ರ ಬರ್ತಾರೆ ಓಕೆ ಹಂಗಾಗಿ ಇಲ್ಲಿ ಎಲ್ಲರಿಗೂ ಇದೆ ಬಿಸಿನೆಸ್ ಅಂತೀರಿ ಎಲ್ಲರಿಗೂ 5 ರೂಪಾಯಿ ಮಾರೋರಿಗೆ ಇದೆ 50 ರೂಪಾಯಿ ಮಾರೋರಿಗೆ ಇದೆ ಹೌದು ಹಾ ಓಕೆ ಬಟ್ ಲಾಭಾಂಶ ನೋಡಿದ್ರೆ ಅಥವಾ ಇದನ್ನ ನೋಡಿದ್ರೆ ಅವಾಗಿನ ಲಾಭಾಂಶ ಅಂತ ಹೇಳಿದ್ರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಅವರಿಗೆ ಎಷ್ಟು ಜೀವನ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಅವರಿಗೆ ಎಷ್ಟು ಬೇಕಂತ ನೋಡ್ಕೊಂಡು ಈ ಮಿನಿಮಮ್ ಗೆ 100 ರೂಪಾಯಿ ಇಲ್ಲ ಅಂತ ಹೇಳಿದ್ರೆ ಮನೆ ಮೇಂಟೇನ್ ಆಗಲ್ಲ ಒಂದು ಸಂಸಾರಕ್ಕೆ ದಿನ 1000 30000 ಬೇಕೇ ಬೇಕಲ್ವಾ ಹೌದು ಅದಕ್ಕೆ ತಕ್ಕ ಮೇಂಟೇನ್ ಮಾಡ್ಕೊಂಡು ಹೋಗಲೇಬೇಕು ಅದು ಬಿಟ್ರೆ ವಿಧಿ ಇಲ್ಲ ಬೇರೆ ಬಿಸಿನೆಸ್ ಮಾಡಿದ್ರೂ ಅದರಲ್ಲೇ ಲಾಭನೇ ಅಲ್ವಾ ಬಿಸಿನೆಸ್ ಅಂದ್ರೆ ಲಾಭ ಅಸಲಾಗಿ ಲಾಭ ತೆಗೆದು ಅದರಲ್ಲೇ ಮೇಂಟೇನ್ ಮಾಡೋದು ಓಕೆ ಆವಾಗ ನನ್ನ ಹೋಟೆಲ್ ತಗೊಳ್ಳುವಾಗ ನಾನು 18 ಜನ ಕೆಲಸಗಾರನ ಇಟ್ಕೊಂಡಿದ್ದೆ 22 ವರ್ಷದಿಂದ ಅದೇ ಒಂದು 38 ವರ್ಷದಿಂದ 34 ಜನ ಕೆಲಸಗಾರ ಇದ್ದೆ ಆವಾಗ ವ್ಯಾಪಾರ ಅಷ್ಟು ಜನ ದಿನ ಒಂದು 10000 ಜನ ಒಳಗಡೆ ಬಂದು ಹೋಗೋರು ಇವಾಗ ಒಂದು 200 300 ಜನ ಒಳಗಡೆ ಬಂದ್ರೆ ದೊಡ್ಡದು ಆಯ್ತು ಅವರೇ ಬಂದು ಬಂದು ಹೋಗಿದ್ರು ಕೂಡ ಬೆಳಿಗ್ಗೆ ನಾಷ್ಟಕ್ಕೆ ಬರ್ತಾರೆ ಮತ್ತೆ ಊಟಕ್ಕೆ ಬರ್ತಾರೆ ಆಮೇಲೆ ಕಾಫಿಗೆ ಬರ್ತಾರೆ ಆ ಥರ ಬಂದರೂ ಕೂಡ 300 ಜನ ಬರ್ಬೋದು ಒಳಗೆ ಆವಾಗ 10000 ಜನ ಬರ್ತೀವಿ ಆವಾಗ ಅಷ್ಟು ಕೆಲಸಗಾರರು ಬೇಕಿತ್ತು ಲೇಬರ್ ಇವಾಗ ನನ್ನ ಹತ್ರ ಇರೋದು 6 ಜನ ಲೇಬರ್ ಅವರಿಗೆಲ್ಲ ಊಟ ತಿಂಡಿ ಕಾಫಿ ಕೊಟ್ಟು 10000 12000 ಸ್ಯಾಲ್ರಿ ಕೊಡ್ತೀನಿ ಅದೆಲ್ಲ ಹೋಗ್ಬಿಟ್ಟು ನನಗೊಂದು 20-30000 ಸಿಗೋ ಥರ ಮಾಡಿಕೊಂಡು ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೀನಿ ಓ ಹಂಗ ಫಿಕ್ಸ್ ಆಗ್ಬಿಡಿದ್ರೆ ಇದು ಅದನ್ನ ಮೀರಕ್ಕೆ ಆಗಲ್ಲ ಇಲ್ಲಿ ಮೀರಲಿಕ್ಕೆ ಆಗಲ್ಲ ಈಗ ಗಿರಾಕಿ ಸ್ವಲ್ಪ ಇಂಪ್ರೂವ್ ಆದ್ರೆ ಒಂದು ಜನ ಜಾಸ್ತಿ ಹಾಕೊಳ್ಬೇಕಾಗತ್ತೆ ಅವಾಗ ಲಾಭ ಇದ್ರೆ ಹಾಕೊಳ್ಬಹುದು ಲಾಭ ಇಲ್ಲ ಅಂದ್ರೆ ಆ ಜನನು ಹಾಕೊಳ್ಳಲ್ಲ 6 ಜನರಲ್ಲೇ ಮೇಂಟೈನ್ ಮಾಡ್ಕೊಳ್ತೀವಿ ಆ ತರದಲ್ಲಿ ಯಾಕಂದ್ರೆ ನನಗೊಂದು 25-30000 ಸಿಗ್ಲಿಲ್ಲ ಅಂದ್ರೆ ನನಗೆ ಫ್ಯಾಮಿಲಿ ಮೇಂಟೈನ್ ಆಗಲ್ಲ ಆಗಲ್ಲ ಅವರಿಗೆಲ್ಲ ನಾನು ಮೇಲೆ ರೂಮ್ ಕೊಟ್ಟಿದ್ದೀನಿ ಊಟ ತಿಂಡಿ ಫ್ರೀ ಇಲ್ಲಿ ಕೆಲಸ ನನಗೆ ಸಪ್ರೇಟ್ ನಾನು ಮನೆ ಮಾಡಿಕೊಂಡು ನಂದು 10000 ಮನೆ ಬಾಡಿಗೆ ನನ್ನ ಇಬ್ಬರು ಹೆಣ್ಮಕ್ಳು ಸ್ಕೂಲಿಗೆ ಹೋಗ್ಬೇಕು ಮನೆ ಮೇಂಟೆನ್ಸ್ ಇರೋದ್ರಿಂದ ನನ್ಗೆ ಸ್ವಲ್ಪ ಜಾಸ್ತಿ ಸಿಗ್ಬೇಕಲ್ವಾ ಮಾಡ್ಕೊಂಡು ಇದ್ದೀವಿ ಲೇಬರ್ ಓನರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ ಎಲ್ಲರೂ ಜೀವನ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಲಿಕ್ಕೋಸ್ಕರನೇ ಇದು ಬದುಕಬೇಕು ಬಿಟ್ಟಿದ್ರೆ ಇನ್ನೊಂದು ಕಡೆ ಹೋದ್ರೂ ಇದೇ ಗತಿ ಹೋಟ್ಲ್ ಫೀಲ್ಡ್ ಎನ್ನುವಂಥದ್ದು ಈಗ ಆ ಥರ ಆಗಿದೆ ನಮ್ಮದು ಇದು ಕೈ ಕಸುಬು ಇದು ಬಿಟ್ಟರೆ ಬೇರೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಮೊದಲು ಒಂದರಲ್ಲಿ ಇದ್ದಿದ್ದು ಹೌದು ನಾನು ಆವಾಗ ಅದು ಬಿಟ್ಟು ಇದಕ್ಕೆ ಬಂದ ಮೇಲೆ ಇದನ್ನೇ ಕಂಟಿನ್ಯೂ ಆಗ್ತಾ ಹೋಯ್ತು ಈ ವರ್ಷನೂ 50 ವರ್ಷ ಆಗೋಯ್ತು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದರಲ್ಲಿ ಕಷ್ಟ ಇದ್ರೂ ಸುಖ ಇದೆ ಕಷ್ಟದಲ್ಲಿ ಸುಖ ನೋಡ್ಬೋದು ಆಯ್ತಾ ಒಂದು ಕಾಫಿ ಕುಡಿದ್ರು 10 ರೂಪಾಯಿ ಉಳಿತದೆ ಅಲ್ವಾ ಮನೆಯಲ್ಲಿ ಒಂದು ಸ್ವಲ್ಪ ನಾ 10 ಇಡ್ಲಿ ತನ್ನಿ ಮನೆಗೆ ಅಂತ ಹೇಳಿದ್ರೆ ಇಲ್ಲಿಂದ ತಗೊಂಡು ಹೋಗ್ಬೋದಲ್ಲ ಅಕ್ಕಿ ಬೆಳೆ ಕಾಳು ಮನೇಲಿ ಇಲ್ಲ ಅಂದ್ರೆ ಇಲ್ಲಿಂದೇ ತಗೊಂಡು ಹೋಗ್ಬೋದಾ ಅದರಿಂದ ಇದೊಂಥರ ಉದ್ಯೋಗ ಎನ್ನುವಂಥದ್ದು ನಮ್ಗೆ ಜೀವನ ನಡೆಸ್ಕೊಳ್ಳಿಕ್ಕೆ ಇದರ ಅನುಕೂಲಕರವಾದ್ದು ಅಂದ್ರೆ ನೀವು ಹೇಳೋದು ತುಂಬಾ ವರ್ಷಗಳು ಹೋಟೆಲ್ ನಡೆಸಿ ಇನ್ನೇನೋ ನಾವು ಬೇರೆ ಪ್ರಯೋಗ ಮಾಡ್ತೀನಿ ಅಂದ್ರೆ ನಮಗೆ ಅದ್ರ ಬಗ್ಗೆ ಅನುಭವ ಇಲ್ಲ ಆಗೋದಿಲ್ಲ ಅನುಭವ ಇದರಲ್ಲೇ ಆಗ್ಬಿಟ್ಟಿದೆ ಇದರಲ್ಲೇ ಒಳ್ಳೇದು ಕೆಟ್ಟದ್ದು ನೋಡೋಣ ಅಂತ ಇದ್ದೀವಿ ಬಟ್ ನೀವು ಹೇಳಿದ್ರಿ ಪಕ್ಕದಲ್ಲಿ 5 ರೂಪಾಯಿ ಕೊಡ್ತಾರೆ ಇನ್ನೆಲ್ಲೋ ಇದಿಷ್ಟು ಕೊಡ್ತಾರೆ ನಿಮ್ಗೆ ಯಾವಾಗಲೂ ಆ ಥಾಟ್ಸ್ ಬಂದಿಲ್ವಾ ಕಡಿಮೆ ಮಾಡಿ ಇನ್ನೊಂದು ಸ್ವಲ್ಪ ಜನ ಜಾಸ್ತಿ ಬರ್ತಾರೆ ಹಾಗೆ ಅಂತ ಕಡಿಮೆ ಮಾಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬರೋ ಗಿರಾಕಿ ಸ್ವಲ್ಪ ಸ್ಟ್ಯಾಂಡರ್ಡ್ ನೋಡ್ತಾರೆ 5 ರೂಪಾಯಿ ಗಿರಾಕಿ ಸ್ವಲ್ಪ ಲೋ ಗ್ರೇಡ್ ಅವರೇ ನಾವು ಕಮ್ಮಿ ಮಾಡಿದರೆ ನಮ್ಮ ಗಿರಾಕಿ ಬೇರೆ ಕಡೆ ಹೋಗ್ಬಿಡ್ತಾರೆ ಈಗ 40 ರೂಪಾಯಿ ಮಸಾಲೆ ದೋಸೆ ಎಲ್ಲಿದೆ 50 ರೂಪಾಯಿ ಮಸಾಲೆ ದೋಸೆ ಎಲ್ಲಿದೆ ಅದು ತಿನ್ಲಿಕ್ಕೆ ಹೋಗ್ತಾರೆ ನಾನು 20 ರೂಪಾಯಿ ಮಸಾಲೆ ದೋಸೆ ಕೊಟ್ಟರೆ ಅಯ್ಯೋ ಅದೇನು ಚೆನ್ನಾಗಿಲ್ಲ ಏನೋ ಅನ್ನೋಂಥ ಮನಸ್ಸಿಗೆ ಭಾವನೆ ಆದ್ದರಿಂದ ರೇಟು ರೀಸನೇಬಲ್ ರೇಟೇ ಮಾಡಬೇಕು ಐಟಮು ಚೆನ್ನಾಗಿ ಕೊಡಬೇಕು ಅದಕ್ಕೆ ತಕ್ಕ ರೇಟು ಮಾಡಬೇಕು ಓ ಹಂಗೆ ಇನ್ಯಾರೋ ಏನೋ ಕಡಿಮೆ ಕೊಡ್ತಾರೆ ಅಂತ ನಾನು ಅಲ್ಲಿ ಕಾಂಪಿಟೇಷನ್ ಮಾಡೋದು ರೇಟಲ್ಲಿ ಕಾಂಪಿಟೇಷನ್ ಮಾಡಬಾರ್ದು ಟೇಸ್ಟಲ್ಲಿ ಕಾಂಪಿಟೇಷನ್ ಮಾಡಬಾರ್ದು ಸುಮಾರು ಜನಕ್ಕೆ ಇದೇ ಪ್ರಾಬ್ಲಮ್ ಇದೆ ಸರ್ ಅಂದರೆ
ಹೋಟೆಲ್ ನಡೆಸೋದು ಕಷ್ಟ ಆಗುತ್ತೆ ಈ ಕೊರೋನಾ ಹೊಡೆತ ಬಂದ ಮೇಲೆ ಅಂತೂ ತುಂಬಾ ಹೋಟೆಲ್ಗಳು ಮುಚ್ಚಿಕೊಂಡೇ ಹೋಗ್ತಿದೆ ಹೌದು ನೀವು ಹೇಳಿದಂಗೆ ಬೇರೆ ಕೆಲಸ ಮಾಡಕ ಆಗ್ತಿಲ್ಲ ಹೌದು ಹೋಟೆಲ್ ನಡೆಸಕ ಆಗ್ತಿಲ್ಲ ಹೌದು ಹೇಗೆ ಸರ್ ಮತ್ತೆ ಹೀಗೆ ಆದ್ರೆ ಸರ್ ಹೋಟೆಲ್ ನಡೆಸಕ ಆಗ್ತಿಲ್ಲ ಅಂತ ಬಿಟ್ಟಿದ್ರೆ ಬೇರೆ ಏನು ಮಾಡ್ಲಿಕ್ಕೂ ಆಗಲ್ಲ ಮಾಡ್ಕೊಂಡು ಹೋಗೋದನ್ನ ಅದರಲ್ಲೇ ಒಳ್ಳೆದು ಕೆಟ್ಟದ್ದು ನೋಡ್ಕೊಂಡು ಲಾಭ ನಷ್ಟ ನೋಡ್ಕೊಂಡು ಮೇಂಟೇನ್ ಮಾಡ್ಕೊಂಡು ಹೋಗಬೇಕು ಜೀವನಕ್ಕೆ ಬೇಕಲ್ಲ ಜೀವನೋಪಾಯಕ್ಕೆ ದಾರಿ ಇಲ್ಲ ಸರ್ ನಾನು ಲೆಗುರಲ್ ಮಾರ್ಕೆಟ್ ಬರ್ತೀನಿ ಡೈಲಿ ಹಾಂ ಒಂದು ನಾಷ್ಟಾ ಡೈಲಿ ಇಲ್ಲೇ ಮಾಡೋದು ಹೌದಾ ಹಾಂ ಹೇಗೆ ಇರುತ್ತೆ ಸರ್ ಯಾವಾಗಲಿಂದ ನೀವು ಟಿಫನ್ ಮಾಡ್ತೀರಿ ಇಲ್ಲಿ ನಾನು ಆಯ್ತು ಸರ್ ಒಂದು 6 ತಿಂಗಳು ಆಗ್ತಾ ಇದೆ ಹಾಂ ಇವಾಗಿಂದ ಇಲ್ಲೇ ಮಾಡ್ತಾ ಇದ್ದೀನಿ ಸರ್ ಹಾಂ ನಾಷ್ಟಾ ತುಂಬಾ ಚೆನ್ನಾಗಿರುತ್ತೆ ಸರ್ ಏನಿಲ್ಲ ಚೆನ್ನಾಗಿರುತ್ತೆ ಹಾಂ ಜಾಸ್ತಿ ತಿನ್ನೋದನ್ನ ಚೋಚೋಬಾರಿ ಇಲ್ಲಿ ಚೋಚೋಬಾತೆ ಸರ್ ಏನು ರೇಟ್ ಮಾಡಿದಿರಿ ಸರ್ ಈಗ ದೋಸೆ ಐಟಂ ಎಲ್ಲ ನಮ್ದು 40 ರೂಪಾಯಿ ಕೆಲವರು ಬೇರೆ ಕಡೆಯಲ್ಲಿ 35 ಇದೆ ಏನಕ್ಕೆ 40 5 ರೂಪಾಯಿ ಕಮ್ಮಿ ತಗೊಳ್ಳಿ ಅಂತಾರೆ ಆದರೂ ಓಕೆನೆ ಅವರ ರೂಟಿಗೆ ಹೋಗ್ತೀವಿ 35 ಕೊಟ್ರು ತಗೊಳ್ತೀವಿ ಪ್ರತಿಯೊಂದು ಪ್ಲೇಟ್ ನಮ್ದು ಈಗ ಊಟ 40 ರೂಪಾಯಿದು ಇದೆ 60 ರೂಪಾಯಿದು ಇದೆ ಈ 60 ರೂಪಾಯಿ ಊಟ ನಮಗೆ 50 ರೂಪಾಯಿ ಕೊಡ್ತಾರೆ ಪರವಾಗಿಲ್ಲ ಯಾಕೆ ಗೊತ್ತಾ ದಿನಕ್ಕೆ ಎರಡು ಸಾರಿ ಬರುವರು ಅವರು ನಾಷ್ಟಕ್ಕೆ ಬರ್ತಾರೆ ಊಟಕ್ಕೆ ಬರ್ತಾರೆ ನೋಡಿ 50 ಕೊಡಿಯಪ್ಪ ಅದಕ್ಕೆ ಡೈಲಿ ಬಾ ಅಂತ ಹೇಳ್ತೀನಿ ಯಾಕೆ ಗೊತ್ತಾ ಕಸ್ಟಮರ್ ಬಿಡಲ್ಲ ಅವರಿಂದ 10 ರೂಪಾಯಿ ಸಂಪಾದನೆ ಮಾಡಿ ನಾನು ಊಟ ಮಾಡಬೇಕಲ್ವಾ ಅದಕ್ಕೆ 50 ರೂಪಾಯಿಗೂ ಕೊಡ್ತೀನಿ ಊಟ ಯಾಕೆಂದ್ರೆ ಪರಿಸ್ಥಿತಿ ಇವಾಗ ಆ ಥರ ಇದೆ ಎರಡು ಇಡ್ಲಿಗೆ ಎಲ್ಲ ಕಡೆಯಲ್ಲಿ 30 ರೂಪಾಯಿ ಇದೆ ಅಕ್ಕಪಕ್ಕ ನಾನು ಹೇಳ್ದಾಗೆ ಸಂದಲ್ಲಿ ಎಲ್ಲ ಇಲ್ಲಿ 5 ರೂಪಾಯಿ ಇಡ್ಲಿ ಕೊಡ್ತಾರೆ ಅದು ಬೇರೆ ಪ್ರಶ್ನೆ ನಮ್ಮಂಥ ಹೋಟ್ಲಲ್ಲಿ 30 ರೂಪಾಯಿ ಇದೆ ನಾನು 20 ರೂಪಾಯಿ ಕೊಡ್ತೀನಿ ಅದು 20 ರೂಪಾಯಿ ಕೊಡಿ ಅನ್ನೋ ಒಂದು 20 ರೂಪಾಯಿ ಇಟ್ಬಿಟ್ಟು ಇಡ್ಲಿ ತಗೊಳ್ತಾರೆ ಓಕೆ ಏನು ಮಾಡ್ಲಿಕ್ಕಾಗಲ್ಲ ಕೊಡಿ ತಗೊಳ್ತೀನಿ ಡೈಲಿ ಬನ್ನಿ ಆ ಥರದಲ್ಲಿ ವ್ಯಾಪಾರ ನಂದು ಅಂದ್ರೆ ಇದು ರೂಲ್ಸ್ ಮಾಡಿದೀನಿ ಇಷ್ಟ ಕೊಡ್ರಿ ರೂಲ್ಸ್ ಇಲ್ಲ ಯಾಕೆ ಗೊತ್ತಾ ನನಗೆ ಬೇರೆ ಯಾರಿಗೂ ನಾ ಲೆಕ್ಕ ಕೊಡೋದು ಬೇಡ ನನಗೆಂತ ಒಬ್ಬ ಯಜಮಾನ ಇಲ್ಲ ನಾನೇ ರಾಜ ನಾನೇ ಮಂತ್ರಿ ಆದ್ರಿಂದ 10 ರೂಪಾಯಿ ಸಿಕ್ಕರು ನನಗೆ 1000 ರೂಪಾಯಿ ಸಿಕ್ಕರು ನನಗೆ ಅಲ್ವಾ ನಾನು ಕಸ್ಟಮರ್ ಇರಬೇಕು ನಾನು ಇರಬೇಕು ನನ್ನ ಜೊತೆ ನಂಬ್ಕೊಂಡು ಕೆಲಸಗಾರ ಇರಬೇಕು ಅದಕ್ಕೆ ತಕ್ಕ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಇದೊಂಥರ ಸುಖ ಸಂತೋಷ ಎಲ್ಲ ಮತ್ತು ತಾಳ್ಮೆ ಸಹನೆ ಎಲ್ಲ ಕಲಿಬೇಕಿದ್ರೆ ಈ ಉದ್ಯೋಗದಲ್ಲಿನೇ ಓಕೆ ತಾಳ್ಮೆ ಸಹನೆ ಕಲಿಸುತ್ತೆ ಹೌದು ಎಲ್ಲವನ್ನು ಪಾಠ ಕಲಿಸ್ತದೆ ಇದು ಯಾಕಂದ್ರೆ ನೂರಾರು ಜನ ಬರ್ತಾರೆ ನೂರಾರು ಜನ ಮನುಷ್ಯರು ಹೇಗಿರ್ತಾರೆ ಅವ್ರ ಭಾವನೆಗಳು ಹೇಗೆ ಅವ್ರ ಮಾತು ಹೇಗಿರುತ್ತೆ ಅಂತ ಒಂದು ತಿಳುವಳಿಕೆ ಬರಬೇಕಿದ್ರೆ ಉದ್ಯೋಗನೇ ಮತ್ತು ಈ ಹೋಟೆಲ್ ಉದ್ಯೋಗ ಅಂತ ಹೇಳಿದ್ರೆ ಅನ್ನದಾತ ಅನ್ನದಾತ ಸುಖೀಭವ ಅಂತೆ ಅನ್ನ ಕೊಟ್ಟವನ ಹಾಳಾಗಲ್ಲ ಅಷ್ಟೇ ಬೇಕು ಅಷ್ಟೇ ಬೇಕು ಅಷ್ಟೇ ರೇಟ್ ಹಾಕಿ ವ್ಯಾಪಾರ ಮಾಡೋರು ಇರ್ತಾರೆ ಸ್ಟ್ರಿಕ್ಟ್ ಆಗಿ ಆವಾಗ ಜನಗಳು ಏನು ಮಾಡ್ತಾರೆ ದುಡ್ಡಿಲ್ಲ ಅಯ್ಯೋ 10 ರೂಪಾಯಿ ಜಾಸ್ತಿ ತಗೊಂಡಲ್ಲ ಅಂತ ಮನಸ್ಸಲ್ಲಿ ಬೇಜಾರು ಮಾಡಿ ಹೋಗ್ತಾರೆ ಆ ಥರ ಬೇಜಾರು ಮಾಡಿ ಹೋಗೋ ಪರಿಸ್ಥಿತಿ ನಾ ಕೊಡಲ್ಲ ನನ್ನ ಕಸ್ಟಮರಿಗೆ ದುಡ್ಡಿಲ್ಲ ನಾಳೆ ಕೊಡ್ತೀನಿ ಅಂದ್ರೂ ಹಾಂ ಓಕೆಪ್ಪ ನಾಳೆ ಬನ್ನಿ ಕೊಡಿ ಅಂತ ಹೇಳ್ತೀನಿ ಅದರಿಂದ ನಾನು ಇಷ್ಟು ವರ್ಷದಿಂದ ಇಲ್ಲಿ ಎಲ್ಲರಿಗೂ ಬೇಕಾಗೋ ಥರ ಇದ್ದೀನಿ ಓಕೆ ಜನರು ಕೂಡ ನನಗೆ ಬರುವಂಥ ಕಸ್ಟಮರ್ ಇವಾಗ ತುಂಬ ಮೊದಲಿನಷ್ಟಿಲ್ಲ ಕಮ್ಮಿ ಕಮ್ಮಿ ಆದರೂ ಹುಡ್ಕೊಂಡು ಬರ್ತಾರೆ ಅವರೇ ತಗೊಳ್ತಾರೆ ಅವರೇ ತಿಂತಾರೆ ಅವರೇ ಹೋಗ್ತಾರೆ ದುಡ್ಡು ಕೊಟ್ಟು ಹೋಗ್ತಾರೆ ನಾ ಸಪ್ಲೈಯರ್ ಮೊದಲಿತ್ತು ಈಗ ಸಪ್ಲೈಯರ್ ಇಲ್ಲ ಟೋಕನ್ ಸಿಸ್ಟಮು ಅಂತ ಏನಿಲ್ಲ ವಿಶ್ವಾಸ ಪ್ರೀತಿಯಿಂದ ಅವರು ಏನೇನು ತಗೊಳ್ತಾರೆ ತಿಂತಾರೆ ಆಮೇಲೆ ಬಿಲ್ ಮಾಡ್ತಾರೆ ಕೊಡ್ತಾರೆ ಹೋಗ್ತಾರೆ ಏ ನಿಮ್ಮ ಮುಂದೆ ನೋಡಿ ಅವರೇ ತಗೊಂಡ್ರಿಂದ ದುಡ್ಡು ಕೊಟ್ಟು ಹೋಗ್ತಾರೆ ನಾನು ಏನು ತಗೊಂಡೆ ಅಂತ ಕೂಡ ಕೇಳಲಿಲ್ಲ ಆ ಥರ ಇಲ್ಲಿ ಬೆಳಿಗ್ಗೆ ಒಂದು 3 ಅವರ್ ಗಿರಾಕಿ ರಶ್ ಇರುತ್ತೆ 9-12 ಆಮೇಲೆ ಮಧ್ಯಾಹ್ನ ಊಟದ ಟೈಮು 2-4 ಆವಾಗ ಸ್ವಲ್ಪ ಸಪ್ಲೈನ್ ಮಾಡ್ಕೊಳ್ತೀನಿ ಸ್ವಲ್ಪ ಕೇರ್ಫುಲ್ ಆಗಿರ್ತೀನಿ ಬಟ್ ನಿಮ್ಮನ್ನ ನೋಡಿದಾಗ ಒಂದು ಗಮನಿಸಿದ್ದು ಏನಂದ್ರೆ ನೀವು ಅದನ್ನು ನೋಡಿದಿರಿ ಕ್ರೌಡ್ ಹೌದು ಇವಾಗಿಂದು ನೋಡಿದಿರಿ ಹೌದು ಬಟ್ ಸಮಚಿತ್ತದಿಂದ ಇದ್ದೀರಿ ಹೇಗೆ ಸಾಧ್ಯ ಸರ್ ಸಮಚಿತ್ತದಿಂದ ಇದ್ದೀವಿ ಅಂತ ಹೇಳಿದ್ರೆ ಆವಾಗ ದೇವ್ರು ಕೊಟ್ಟಾಗ ನಾವು ಏನೇನು ಮಾಡಬೇಕು ನಮ್ಮ ಜೀವನಕ್ಕೆ ಮದುವೆ ಆಯಿತು ಆ ಟೈಮಲ್ಲಿನೇ ಆ ಜಾಗ ತಗೊಂಡು ಒಂದು ಮನೆ ಅಂತ ನಂದು ಅಂತ ನಮ್ಮ ಮಿಸಸ್ ಹೆಸರಲ್ಲಿ ಮಾಡ್ಕೊಂಡಿದ್ದೀನಿ ಇನ್ನು ಮುಂದೆ ನಮಗೆ ಜೀವನ ಮಾತ್ರ ಜೀವನಕ್ಕೆ ದೇವ್ರು ಕೊಟ್ಟೇ ಕೊಡ್ತಾನೆ ಹುಟ್ಟಿಸಿದವ ಹುಲ್ಲು ಮೇಯಿಸಲಾರ ಅಲ್ವಾ ಆವಾಗ 1000 ರೂಪಾಯಿ ಕೊಟ್ಟಿದ್ರೆ ಇವಾಗ 100 ರೂಪಾಯಿ ಕೊಟ್ಟರು ಅದರಲ್ಲೇ ತೃಪ್ತಿ ಪಡ್ತೀನಿ ಯಾಕಂದರೆ ಅಭಿವೃದ್ಧಿ ಎಲ್ಲ ನಮ್ಮದು ಕಿಂಚಿತ್ ಮಾಡಿದ್ದ ಕಮ್ಮಿ ಆದರೂ ಸಾಕು ಅಂತ ಮನುಷ್ಯನಿಗೆ ಬೇಕಿರೋದೇನು ವಿದ್ಯೆ ವಿದ್ಯೆ ಆಯಿತು ಅಪ್ಪ ಅಮ್ಮ ಕಲಿಸ್ತಾರೆ ಆಮೇಲೆ ಉದ್ಯೋಗ ಇದೇ ನಾವು ಮಾಡ್ತಾ ಇರೋದೇ ಉದ್ಯೋಗ ಆಮೇಲೆ ವಸತಿ ಅಂದ್ರೆ ಮನೆ ಮನೆಯೂ ಆಯಿತು ವಿದ್ಯೆನೂ ಆಯಿತು ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಮಕ್ಕಳ ಸ್ಕೂಲಿಗೋಸ್ಕರ ನಮ್ಮ ಜೀವನಕ್ಕೋಸ್ಕರ ಇದು ಮಾಡ್ತಾ ಇದ್ದೀನಿ ಏನೋ ಸಿಕ್ಕಿದೆ ಸಿಗ್ತಾ ಇದೆ ದೇವ್ರು ಕೊಟ್ಟಿದ್ದಾನೆ ಸಾಕು
ಹಾಗಾದ್ರೆ ಎಲ್ಲ ಒಂದ್ ಕಡೆ ಮನುಷ್ಯ ತೃಪ್ತಿ ಅನ್ನೋದನ್ನ ನಾವೇ ಕಂಡುಕೋಬೇಕು. ಸರ್ ಇನ್ನೊಂದು, ಇದು ನನಗೆ ಯಾವಾಗಲೂ ಕಾಣ್ತಿರುವಂತ, ಯಾಕೆ ಉಡುಪಿಯವರೇ ಜಾಸ್ತಿ ನಮಗೆ ಹೋಟೆಲ್ ಅಲ್ಲಿ ಕಾಣಿಸ್ತಾರೆ, ಅವ್ರ ಹೋಟೆಲ್ ಜಾಸ್ತಿ ಇದೆ? ಸರ್ ಉಡುಪಿಯವರು ಅಂತ ಹೇಳಿದ್ರೆ ಅವ್ರದ್ದು ಒಂಥರ ಜಾತಿ ಕಸಬು ಅಂತ ಕೂಡ ಹೇಳ್ಬೋದು. ಇದು ಬ್ರಾಹ್ಮಣರು, ನಾವು ಪೈ ಲೋಡ ಸಾರಸ್ವತ್ ಬ್ರಾಹ್ಮಣ, ನಮ್ಮ ಭಾಷೆ ಕೊಂಕಣಿ. ನಮ್ಮಲ್ಲಿ ವಿದ್ಯೆ ಕಲಿತು ಜಾಸ್ತಿ ಉದ್ಯೋಗಕ್ಕೆ ನೌಕರಿಯಾಗಿ ಹೋಗ್ತಾರೆ, ಕೆಲವರು ವ್ಯಾಪಾರಕ್ಕೆ ಬರ್ತಾರೆ, ಕೆಲವರು ಪುರೋಹಿತಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ಭಟ್ ಅಂತ ಇದ್ದರೆ ಅದಕ್ಕೆ ಹೋಗ್ತಾರೆ. ಕೂಲಿ ಕಾರ್ಮಿಕರಾಗಿ ಹೋಗೋದು ಕಮ್ಮಿ. ಹೌದಾ? ಉದ್ಯೋಗಕ್ಕೆ ಹೋಗೋರು ಜಾಸ್ತಿ, ನೌಕರಿಗೆ ಸರ್ಕಾರಿ ನೌಕರಿಗೆಲ್ಲ ಹೋಗೋದು ಜಾಸ್ತಿ. ಅದು ಬಿಟ್ಟರೆ ಉದ್ಯೋಗ ಕೇಳ್ತಾರೆ ಬಿಸ್ನೆಸ್. ನಮ್ಮದು ಜಾತಿ ಕಸಬು ಜಾಸ್ತಿ ಅಂದರೆ ಹೋಟೆಲ್ಲೇ. ಅದರಿಂದ ಕೆಲವರು ಲಾಭ ಇದ್ದರೂ ಕೂಡ ಇಲ್ಲ ಇದ್ರೂ ಕೂಡ ನಡೆಸೋದು ಕಾಮನ್. ಲಾಭ ಇಲ್ಲ ಅಂದ್ರೂ ಕೂಡ ಯಾವ ರೀತಿಯಲ್ಲಿ ಲಾಭ ಮಾಡ್ಕೊಂಡು ಹೋಗೋದು ಅಂತ ಕಂಡು ಹಿಡ್ಕೊಂಡು ಅವ್ ಅದರಲ್ಲೇ ಮೇಂಟೈನ್ ಮಾಡಿಕೊಂಡು ತುಂಬಾ ಸಮಯ ತುಂಬಾ ದಿನ ಅನುದಿನ ಅನುಗಾಲ ಮಾಡ್ಕೊಂಡು ಹೋಗ್ತಾನೆ. ಇದು ಬಿಟ್ಟರೆ ನಮಗೆ ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಈ ಫೀಲ್ಡಿಗೆ ಬಂದ ಮೇಲೆ ಮತ್ತೆ ಏನು ಮಾಡ್ಲಿಕ್ಕಾಗುತ್ತೆ? ಇದರಲ್ಲೇ ಒಳ್ಳೆತನ ನೋಡ್ಬೇಕು. ಸ್ಟೀಮ್ ಅಂತ ಹೇಳಿದ್ರೆ ಒಂದು ಬರ್ನರ್ ಉರಿತದೆ, ಅದು ಒಂದೇ ಬರ್ನರ್ ಮುಖಾಂತರ ಅದಿಷ್ಟು ಬಿಸಿ ಆಗ್ಬಿಟ್ಟು ಅದರಿಂದ ಇಡ್ಲಿ ರೆಡಿ ಆಗುತ್ತೆ. ಪೈಪ್ ಮುಖಾಂತರನೇ ಸ್ಟೀಮ್, ಸ್ಟೀಮ್ ಅಲ್ಲಿ ಇಡ್ಲಿ. ಪಾತ್ರ ಇದು ಬಿಸಿ ನೀರು ಗ್ರಾಹಕರು ಕೇಳಿದ್ರೆ ಕೊಡೋಲಿಕ್ಕೆ ಯಾವಾಗ ಈ ಪೈಪ್ ಲೈನ್ ಮೂಲಕ ಇಡೀ ಹೋಟೆಲ್ಗೆ ವ್ಯವಸ್ಥೆ ಇದೆ. ಇಡ್ಲಿ ಇದರಲ್ಲೇ ಬೇಯುತ್ತೆ. ಹೌದು, ಇಲ್ಲಿ ನೋಡಿ ಇಡ್ಲಿ ಬೇಯುತ್ತದೆ. ಇದು ಇಡ್ಲಿ ಬಿಸಿ ಬಿಸಿ ಇಡ್ಲಿ ಮಾಡಿ ಮಾಡಿ ಹೊರಡ್ತಾರೆ. 8 ನಿಮಿಷದಲ್ಲಿ ಇಡ್ಲಿ ಆಗುತ್ತೆ. 8 ನಿಮಿಷ? ಹೌದು. 8 ನಿಮಿಷ ಅಂತ ಟೈಮ್ ಹೇಗೆ ಫಿಕ್ಸ್ ಮಾಡ್ಬಿಟ್ಟಿದ್ದೀರಾ? ಮಾಡ್ಕೊಂಡಿರ್ತೀನಿ. ಇಡ್ಲಿ ಹಾಕಿ ಗಿರಾಕಿ ಕೂರಿಸ್ಬಿಟ್ಟು 8 ನಿಮಿಷದಲ್ಲಿ ಇಡ್ಲಿ ಕೊಡ್ತೀನಿ. ಬಿಸಿ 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 ಇಡ್ಲಿ ನೋಡಿ, ಕಾಫಿ ಟೀ ಅದರಲ್ಲೇ ಪೈಪ್ ಅಲ್ಲೇ ಬರ್ತದೆ. ಓಕೆ, ಸ್ಟೀಮ್. ಓಹೋಹೋಹೋ, ಆ ಪೈಪ್ ಅಲ್ಲಿ ಬರುವಂತ ಸ್ಟೀಮ್ ಅಲ್ಲೇ ಕಾಫಿ ಟೀ ಆಗ್ತಾ ಇರ್ತದೆ. ಓಕೆ ನೋಡಿ, ಪ್ರತಿಯೊಂದು ಐಟಮ್ಗಳು ಸ್ಟೀಮ್ ಮೂಲಕ ಬಿಸಿ ಇರ್ತದೆ. ಇದು ಪೈಪ್ ಮುಖಾಂತರನೇ. ಯಾವಾಗ್ಲೂ ಬಿಸಿ ಇರುತ್ತೆ ನಿಮ್ಗೆ? ಯಾವಾಗ್ಲೂ ಬಿಸಿ ಇರುತ್ತೆ, ಓಪನ್ ನಿಂತು ಕ್ಲೋಸ್ ವರೆಗೂ. ಈಗ ಆಮೇಲೆ ರೈಸ್, ರೈಸ್ ಮಾಡೋದು ಇದರಲ್ಲಿ, ರೈಸ್ ಮಾಡೋದು. ಇದು ದೋಸೆಗೂ ಪೈಪ್ ಲೈನ್ ಅಲ್ಲಿ ಸಿಲಿಂಡರ್ ಗ್ಯಾಸ್ ಬರುತ್ತೆ, ಬರ್ನರೇ ಉರಿ. ಅದು ಸ್ಟೀಮ್ ಬೈಪ್. ಇದು ಕುಕ್ಕರ್. ಹೋಟೆಲ್ ಮಾಡಬೇಕಾದವ್ರಿಗೆ ಮುಖ್ಯವಾದ ಗುಣಗಳು ಏನು ಸರ್? ಸರ್ ಮುಖ್ಯವಾದ ಗುಣ ಅಂತ ಹೇಳಿದ್ರೆ ವಿದ್ಯೆ ಸ್ವಲ್ಪ ಇದ್ರೆ ಸಾಕು. ಅತಿ ವಿದ್ಯೆ ಇದ್ದವನು ಈ ತಾಳ್ಮೆ ಸಹನೆ ತಗೊಂಡು ಇದರಲ್ಲೇ ಒದ್ದಾಡಲ್ಲ. ಇದರಲ್ಲಿ ಕಾರ್ಮಿಕನಾಗಿ ಮಾಲೀಕನಾಗಿ ಎರಡರಲ್ಲಿಯೂ ತೃಪ್ತಿ ಪಡಬೇಕು. ನಾನು ಮಾಲೀಕ ಅಂತ ಕೂತ್ಕೊಂಡ್ರೆ ಕಾರ್ಮಿಕರು ಸಿಗಲಿಲ್ಲ ಅಂತೇಳಿದ್ರೆ ನಡೆಸ್ಲಿಕ್ಕಾಗಲ್ಲ. ನಾನು ಹೋಗಿ ಕೂಡ ಈಗ ಪ್ಲೇಟ್ ಇರ್ತೀನಿ, ಪ್ಲೇಟ್ ತೊಳಿತೀನಿ. ತಿಂಡಿಯವರಿಲ್ಲ ಅಂತೇಳಿದ್ರೆ ತಿಂಡಿ ಕೂಡ ನಾನೇ ಮಾಡ್ತೀನಿ. ಆ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಹೋಗೋದಾದರೆ ಆ ತಾಳ್ಮೆ ಸಹನೆ ಇದ್ದರೆ ಇದಂದೇ ಮಾಡಬೇಕು, ಈ ಉದ್ಯೋಗ ಮಾಡಬೇಕು. ಬೆಳಿಗ್ಗೆ 5 ಗಂಟೆ ಬರ್ತೀನಿ, ರಾತ್ರಿ 7 ಗಂಟೆ ಕ್ಲೋಸ್ ಮಾಡಿ ಹೋಗ್ತೀನಿ. ಮಧ್ಯೆ ರಜೆ, ಭಾನುವಾರ ಹಾಫ್ ಡೇ ರಜೆ ಇರುತ್ತೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಇರುತ್ತೆ ನಿಮ್ಮದು? 5 ಗಂಟೆ ಓಪನ್ ಇರುತ್ತೆ. 5 ಗಂಟೆಗೆ ಓಪನ್ ಬೆಳಗಿನ ಜಾವ? ಊಟನೂ ಸಿಗುತ್ತೆ ಮಧ್ಯಾಹ್ನ? ಹಾಂ, ಮಧ್ಯಾಹ್ನ ಊಟ ಸಿಗುತ್ತೆ, 12 ರಿಂದ ರಾತ್ರಿ 7 ಗಂಟೆವರೆಗೂ ಊಟ ಇರುತ್ತೆ. ಓಕೆ ಸರ್, ಕೊನೆಯದಾಗಿ ವೀಕ್ಷಕರನ್ನ ಏನಾದರೂ ಕೇಳ್ಕೋತೀರಾ? ವೀಕ್ಷಕರನ್ನ ಕೇಳ್ಕೊಳ್ಳೋದು ಅಂದರೆ ಇಲ್ಲಿವರೆಗೂ ನಮ್ಗೆ ಗ್ರಾಹಕರೇ ದೇವರು, ವೀಕ್ಷಕರು ಕೂಡ ನಮ್ಮ ಗ್ರಾಹಕರೇ ಅಂತ ತಗೊಳ್ತೀನಿ. ಆಯ್ತಾ? ಇಷ್ಟು ವರ್ಷ ನನ್ನ ಹೋಟ್ಲ್ ನಡೀತು, ಇನ್ನೂ ಮುಂದೆ ಕೂಡ ಇದೇ ಥರ ದೇವರು ಎಷ್ಟು ದಿನ ತನಕ ಕೊಡ್ತಾನೆ ಅಲ್ಲಿ ತನಕ ನಡೆಸಿ ಕೊಡಬೇಕು ಅಷ್ಟೇ. ನಾನು ಬಂದು ನೋಡಿದಂಗೆ ಒಂದು 25 ವರ್ಷ ಮೇಲಾಗಿದೆ. ಒಳ್ಳೆ ಟೇಸ್ಟು, ಒಳ್ಳೆ ದೋಸೆ ಚೆನ್ನಾಗಿರ್ತದೋ, ಪಲಾವು ಅದು ಇದೆಲ್ಲ ಚೆನ್ನಾಗಿರ್ತದೆ, ಒಳ್ಳೆ ಟೇಸ್ಟ್ ಮಾಡ್ತಾರೆ. ಆದ್ರೂ ಫುಲ್ ಫೆಸಿಲಿಟಿ ಇದೆ ಹೋಟೆಲಲ್ಲಿ, ತುಂಬ ಚೆನ್ನಾಗಿರ್ತದೆ. ಇಲ್ಲಿ ಫುಲ್ ಹಳೆ ಹೋಟೆಲ್ ಅನ್ನೋದು. ಎರಡು ಲೋಟ ಬಿಸಿನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಹಾಗಾಗಿ ಶುಗರು ರೈಸ್ ಆಗೋದಿಲ್ಲ, ಶುಗರ್ ಕಂಟ್ರೋಲಲ್ಲೇ ಇರುತ್ತೆ. ಎನಿ ಒಂದು ದೇಹ ಕಾಯಿಲೆಗೂ ಬಿಸಿನೀರೇ ಮದ್ದು. ಗೆಳೆಯರೇ, ನಾನು ಕಲಾಸಿಪಾಳ್ಯದಲ್ಲಿದ್ದೀನಿ. ಬೆಂಗಳೂರು ಕಲಾಸಿಪಾಳ್ಯ ಅಂದರೆ ಎಲ್ರಿಗೂ ಗೊತ್ತಿರುವಂಥ ಜಾಗನೇ. ಅಲ್ಲಿ ಈ ಹೋಟೆಲ್ಲು ಜೊತೆಗೆ ಶ್ರೀನಾಥ್ ಪೈ ಅವ್ರ ಜೊತೆಗಿದ್ದಾರೆ ಓನರು. ನನಗಿದನ್ನು ಯಾಕೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಬಿಲ್ಡಿಂಗ್ ಸ್ಟ್ರಕ್ಚರ್ ನೋಡಿದರೆ ಅನಿಸ್ತು ಇದಕ್ಕೊಂದು ಲೈಫ್ ಇದೆ, ಇದಕ್ಕೊಂದು ಇತಿಹಾಸ ಇದೆ, ಇದಕ್ಕೊಂದು ಹಿಸ್ಟ್ರಿ ಇದೆ ಅಂತ. ನಿಜಕ್ಕೂ ಅದು ಪ್ರೂವ್ ಆಯಿತು. ಅವ್ರನ್ನ ಮಾತಾಡಿಸ್ತಾ ಹೋದಾಗ ನೀವು ಮಾತಾಡಿದ್ದು ಕೇಳಿದಿರಿ, ಎಷ್ಟು ಚಂದಿತ್ತು ಕತ್ತಿ ಅಂತಂದರೆ, ಇವತ್ತಿನ ಹೋಟ್ಲ್ ಮಾಡೋರಿಗಂತೂ ಅದ್ಭುತವಾದ ಮಾತುಗಳು, ಅನುಭವದ ಮಾತುಗಳು. ಆಮೇಲೆ
ಇರೋದ್ರಲ್ಲೇ ತೃಪ್ತಿ ಪಡಬೇಕು ಸರ್, ಅವಾಗ ನೀಟಾಗಿರುತ್ತೆ. ಸುಮ್ಮನೆ ಏನೇನೋ ಮಾಡ್ಕೊಂಡು ಹೋದ್ರೆ ಇರೋದನ್ನು ಕಳ್ಕೊತೀವಿ, ಯಾಕಂದರೆ ಹೋಟೆಲ್ ಮಾಡಿ 50 ವರ್ಷ ದಾಟಿರುತ್ತೆ. ಈಗ ನಾವು ಏನೋ ದೊಡ್ಡ ಸಾಹಸಕ್ಕೆ ಕೈ ಹಾಕಿ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಹಾಗಾಗಿ ನಿರಂತರವಾಗಿ ಏನು ಬಿಸ್ನೆಸ್ ಮಾಡ್ಕೊಂಡು ಬಂದಿರ್ತೀವೋ, ಕಷ್ಟವೋ ಸುಖವೋ ಲಾಭೋ ಲಾಸ ಪ್ರಶ್ನೆ ಅದು ಅಲ್ವೇ ಅಲ್ಲ, ಅದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗೋದು ಅಂತ. ಆಮೇಲೆ ಯಾವ ಬಿಸ್ನೆಸ್ಸು ಕರೆಕ್ಟಾಗಿ ಮಾಡಿದರೆ ಲಾಸ್ ಅನ್ನೋ ಪ್ರಶ್ನೆನೇ ಇಲ್ಲ ಅಲ್ವಾ ಸರ್? ಗಣೇಶ್ ರೆಫ್ರೆಶ್ಮೆಂಟ್ ಅಂತ ಹೇಳಿ ನಿಜಕ್ಕೂ ಇದು ಒಂದು ಇತಿಹಾಸ ಹೇಳುತ್ತೆ ಗೆಳೆಯರು. ಇಂಥ ಹೋಟ್ಲ್ಗಳು ಯಾಕೆ ದಾಖಲೆ ಆಗಬೇಕು ಅಂತೀನಿ ನಾನು ಅಂತ ಹೇಳಿದರೆ, ಇದು ಬರೀ ಊಟಕ್ಕೋಸ್ಕರ ಇರುವಂಥದ್ದು ಅಥವಾ ಹೊಟ್ಟೆ ಹಸಿವು ನೀಗಿಸುವಂಥದ್ದು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ನಿಜ. ಬಟ್ ನಮ್ಮಂಥವ್ರು ಇದನ್ನು ದಾಖಲಿಸದೆ ಹೋದರೆ ಒಂದನ್ನು ನಾವು ಕಳ್ಕೊತೀವಿ, ಒಂದು ಇತಿಹಾಸನ ಕಳ್ಕೊತೀವಿ, ಒಂದು ಹಳೆಯ ಕತೆಗಳನ್ನ ಕಳ್ಕೊತೀವಿ, ಆ ನೆನಪುಗಳನ್ನ ಕಳ್ಕೊತೀವಿ. ಯಾಕೆ ಅಂದರೆ ಕಲಾಸಿಪಾಳ್ಯ ಹಿಂದೆ ಕೆರೆ ಆಗಿತ್ತು, ಚಿಕ್ಕ ಚಿಕ್ಕ ಮನೆಗಳಿತ್ತು, ಅದನ್ನೆಲ್ಲ ಒಡೆದಾಕಿ ಇವತ್ತು ಕಲಾಸಿಪಾಳ್ಯ ಅನ್ನೋದೊಂದು ನಿರ್ಮಾಣ ಆಗಿದೆ. ಬಟ್ ಇವ್ರು ಹೇಳೋ ಪ್ರಕಾರ ಏನಂದರೆ ಸರ್, ಹಳೆ ಬಿಸ್ನೆಸ್ಸು ತುಂಬ ಚೆನ್ನಾಗಿತ್ತು, ಈಗ ಬೆಂಗಳೂರಲ್ಲಿ ತುಂಬ ಭಾಗಗಳಾಗಿ ಮಾರ್ಕೆಟ್ಗಳು ಒಡೆದೋಗಿರೋ ಕಾರಣ ಇಲ್ಲಿ ಬಿಸ್ನೆಸ್ ನಡೆಯೋದು ಕಷ್ಟ ಇದೆ, ಅವತ್ತಿನ ಒನ್ ಅವರ್ ಬಿಸ್ನೆಸ್ಸು ಇವತ್ತು ಇಡೀ ದಿವಸ ಮಾಡಬೇಕಾಗಿದೆ ಅಂತ ಹೇಳಿದ್ರು. ನಿಜ ಕೂಡ ಅದು ಗೆಳೆಯರೇ, ಇದು ಈ ಹೋಟೆಲ್ ಪರಿಸ್ಥಿತಿನೇ ಅಲ್ಲ, ಎಲ್ಲ ಹೋಟೆಲ್ಗಳು ಹಾಗೆ ಆಗಿದೆ. ಮೊದಲು ಕೇಂದ್ರ ಬಿಂದು ಅಂದರೆ ಮೆಜೆಸ್ಟಿಕ್ ಆಗಿತ್ತು, ಮಾರ್ಕೆಟಿಗೆ ಆಗಿತ್ತು. ಇವತ್ತು ಬೆಂಗಳೂರು ಹಾಗೆ ಉಳಿದಿಲ್ಲ, ಎಲ್ಲ ಕಡೆ ತನ್ನ ಅಸ್ತಿತ್ವನ ನಿರ್ಮಾಣ ಮಾಡ್ತಾ ದೊಡ್ಡದಾಗ್ತಾ ಆಗ್ತಾ ಹೋಗಿ ಹೋಗಿ ಅಲ್ಲೆಲ್ಲೇ ಮಾರ್ಕೆಟ್ಗಳಾಗಿದೆ, ಬಜಾರ್ಗಳಾಗಿದೆ, ಹೋಟೆಲ್ಗಳಂತೂ ಹೆಜ್ಜೆಗೊಂದಾಗಿದೆ. ಅಂಥದ್ರಲ್ಲಿ ಇನ್ನೂ 36 ವರ್ಷಗಳ ಕಾಲ ನಿರಂತರವಾಗಿ ಕಲಾಸಿಪಾಳ್ಯದಲ್ಲಿ ಗಣೇಶ್ ರೆಫ್ರೆಶ್ಮೆಂಟ್ ನಡೆದಿದೆ ಅನ್ನೋದೇ ಒಂದು ಹೆಮ್ಮೆ ವಿಚಾರ. ಹಾಗಾಗಿ ಕಲಾಸಿಪಾಳ್ಯ ಕಡೆ ಬಂದರೆ ನೀವು ಇದಕ್ಕೆ ಬನ್ನಿ, ಇದರ ಅಡ್ರೆಸ್ ಹಾಕಿದ್ದೀನಿ, ಗೂಗಲ್ ಅಡ್ರೆಸ್ ಹಾಕಿದ್ದೀನಿ, ಒಂದು ಸಲ ಹುಡ್ಕೊಂಡು ಬನ್ನಿ. ಶ್ರೀನಾಥ್ ಪೈ ಅವ್ರು ಸಿಗ್ತಾರೆ, ಅದ್ಭುತವಾದ ಟಿಫನ್ ಸಿಗುತ್ತೆ, ಊಟ ಸಿಗುತ್ತೆ. 5 ರೂಪಾಯಿ ಹೆಚ್ಚು ಕಡಿಮೆ ಯೋಚನೆ ಮಾಡೋಕೆ ಹೋಗ್ಬೇಡಿ, ಯಾಕೆ ಅಂತೇಳಿದರೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ, ಅದು ನನಗೆ ಭಾಳ ಇಷ್ಟ ಆಯಿತು. ಹಾಗಾಗಿ ನೀವು ಖುಷಿ ಪಡೋದ್ರಲ್ಲಿ ಅನುಮಾನವೇ ಇಲ್ಲ. ಬೆಳಿಗ್ಗೆ ಬಂದರೆ 5 ಗಂಟೆಗೆ ಶುರುವಾಗಿರುತ್ತೆ ಗೆಳೆಯರೇ, ನಿರಂತರವಾಗಿ ನಡೀತಾ ಇರುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ಆಮೇಲೆ ಸಂಡೇ ಮಾತ್ರ ಹಾಫ್ ಡೇ ಅಲ್ವಾ ಸರ್? ಸಂಡೇ ಮಾತ್ರ ಹಾಫ್ ಡೇ ಇರುತ್ತೆ. ಆಮೇಲೆ ಇದ್ರ ವಿಳಾಸ ಬಂದು ಇನ್ನೊಂದು ಸಲ ಹೇಳಿಬಿಡ್ತೀನಿ, ಕಲಾಸಿಪಾಳ್ಯದ 4ನೇ ಗೇಟು MS ಬಿಲ್ಡಿಂಗ್ ಎದುರು ಗಣೇಶ್ ರೆಫ್ರೆಶ್ಮೆಂಟು. ಬನ್ನಿ ಒಂದು ಸಲ ಇಲ್ಲಿ ಟಿಫನ್ನು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರೇ.